ರಾಜ್ಯದಲ್ಲಿ ಆಗಸ್ಟ್ನಲ್ಲಿ ಕಾಲೇಜು ಆರಂಭ ಆಗತ್ತಾ? 15 ಲಕ್ಷ ವಿದ್ಯಾರ್ಥಿಗಳಿಗೆ ಸಿಗುತ್ತಾ ಕೊರೋನಾ ಸಂಜೀವಿನಿ? ಲಸಿಕೆಯ ಕೊರತೆಯ ಮಧ್ಯೆ ಓಪನ್ ಆಗತ್ತಾ ಕಾಲೇಜುಗಳು? ರಾಜ್ಯದಲ್ಲಿ ಆಗಸ್ಟ್ನಲ್ಲಿ ಕಾಲೇಜು ಆರಂಭ ಆಗತ್ತಾ? ಇನ್ನು 1 ತಿಂಗಳಿನಲ್ಲಿ ಕಾಲೇಜುಗಳು ಆರಂಭ ಆಗತ್ವ? 15 ಲಕ್ಷ ವಿದ್ಯಾರ್ಥಿಗಳಿಗೆ ಸಿಗುತ್ತಾ ಕೊರೋನಾ ಸಂಜೀವಿನಿ? ಕಾಲೇಜ್ಗೆ ಹೋಗಬೇಕು ಅಂತಂದ್ರೆ ವ್ಯಾಕ್ಸಿನೇಷನ್ ಆಗಿರಲೇಬೇಕು. ಈಗಾಗಲೇ ಲಸಿಕೆಯ ಕೊರತೆ ಇದೆ, ಲಸಿಕೆ ಕೊರತೆಯ ಮಧ್ಯೆ ಕಾಲೇಜ್ಗಳು ಓಪನ್ ಆಗತ್ತಾ? ಲಸಿಕೆ ಪಡೆಯದೇ ಮಕ್ಕಳು ಕಾಲೇಜ್ಗೆ ಹೋಗಬೇಕಾಗತ್ತಾ? ಈಗಾಗಲೇ ತಜ್ಞರು ಹೇಳ್ತಾರೆ, ವ್ಯಾಕ್ಸಿನೇಷನ್ ಆದ ಬಳಿಕ ಕಾಲೇಜ್ಗಳನ್ನು ಆರಂಭ ಮಾಡಬಹುದು ಅಂತ. ಆದರೆ ಆಗಸ್ಟ್ನಲ್ಲಿ ಶಾಲೆ ಆರಂಭ ಅಥವಾ ಕಾಲೇಜು ಆರಂಭಕ್ಕೆ ಈಗಾಗಲೇ ತಯಾರಿಗಳು ನಡೆದಿದೆ. 15 ಲಕ್ಷ ವಿದ್ಯಾರ್ಥಿಗಳಿಗೆ ಕೊರೋನಾ ಸಂಜೀವಿನಿಯೂ ಕೂಡ ಸಿಗಬೇಕಾಗಿದೆ. ರಾಜ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಎದುರಾಗಿದೆ ಈಗ ಲಸಿಕೆ ಅಭಾವ. ವಿದ್ಯಾರ್ಥಿಗಳಿಗೆ ವ್ಯಾಕ್ಸಿನ್ ನೀಡಿ ಕಾಲೇಜು ಆರಂಭ ಅಂತ ಹೇಳಿದರು ಡಿ ಸಿ ಎಂ ಸಹ. ಜುಲೈ ಒಳಗೆ ಲಸಿಕೆ ನೀಡಲು ಮುಂದಾಗಿದ್ದ ಉನ್ನತ ಶಿಕ್ಷಣ ಇಲಾಖೆ, ಆದರೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವ್ಯಾಕ್ಸಿನ್ ಈಗ ಸ್ಟಾಕೇ ಇಲ್ಲ. 15 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳಿಂದ ಉನ್ನತ ಶಿಕ್ಷಣ ವ್ಯಾಸಂಗ, ಈವರೆಗೂ 95,000 ವಿದ್ಯಾರ್ಥಿಗಳಿಗೆ ಮಾತ್ರ ವ್ಯಾಕ್ಸಿನೇಷನ್ ಆಗಿದೆ, ಬಾಕಿ ಉಳಿದಿರುವ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಲಸಿಕೆನೆ ಸಿಕ್ಕಿಲ್ಲ. ಹೀಗಾಗಿ ಕಾಲೇಜು ಆರಂಭ ವಿಳಂಬವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾರೆ. ಇನ್ನು ವ್ಯಾಕ್ಸಿನ್ ನೀಡದೆಯೇ ಪರೀಕ್ಷೆಗೆ ಮುಂದಾಗಿವೆ ವಿವಿಗಳು. ಆಫ್ಲೈನ್ ಪರೀಕ್ಷೆ ನಡೆಸಲು ನಿರ್ಧರಿಸಿರುವ ವಿವಿಗಳು ವ್ಯಾಕ್ಸಿನ್ ನೀಡದೆ ಹೇಗೆ ಪರೀಕ್ಷೆ ಅಂತ ವಿದ್ಯಾರ್ಥಿಗಳಲ್ಲಿ ಕಳವಳ ಶುರುವಾಗಿದೆ. ವ್ಯಾಕ್ಸಿನ್ ನೀಡದೇ ಪರೀಕ್ಷೆಗೆ ಮುಂದಾಗಿವೆ ವಿವಿಗಳು. ಆಫ್ಲೈನ್ ಪರೀಕ್ಷೆ ನಡೆಸಲು ಈಗಾಗಲೇ ವಿವಿಗಳು ನಿರ್ಧರಿಸಿವೆ, ವ್ಯಾಕ್ಸಿನ್ ನೀಡದೇ ಹೇಗೆ ಪರೀಕ್ಷೆ ಅಂತ ವಿದ್ಯಾರ್ಥಿಗಳಲ್ಲಿ ಕಳವಳ ಇದೆ. ವ್ಯಾಕ್ಸಿನ್ ಕೊಡದೆ ಪರೀಕ್ಷೆ ಹೇಗೆ ಬರೆಯೋದು? ಜುಲೈ 15ರಿಂದ ಗುಲ್ಬರ್ಗಾ ವಿವಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇದೆ. ಜುಲೈ 19ರಿಂದ ಶ್ರೀಕೃಷ್ಣದೇವರಾಯ ವಿವಿಯಲ್ಲಿ ಎಕ್ಸಾಮ್ ಇದೆ. ಇನ್ನು ಜುಲೈ 20ರಿಂದ ಅಕ್ಕ ಮಹಾದೇವಿ ಮಹಿಳಾ ವಿವಿಯಲ್ಲಿ ಎಕ್ಸಾಮ್. ಆಗಸ್ಟ್ 2ರಿಂದ ಕರ್ನಾಟಕ ವಿವಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇದೆ. ಆಫ್ಲೈನ್ ಪರೀಕ್ಷೆಯನ್ನು ನಡೆಸೋದಕ್ಕೆ ಈಗ ವಿವಿಗಳು ನಿರ್ಧರಿಸಿರುವಂಥದ್ದು. ಆದರೆ ಲಸಿಕೆ ಅಭಾವದಿಂದಾಗಿ ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ವ್ಯಾಕ್ಸಿನೇಷನೇ ಆಗಿಲ್ಲ, ಲಸಿಕೆನೇ ಪಡೆದುಕೊಂಡಿಲ್ಲ. ಇದು ಈಗ ವಿದ್ಯಾರ್ಥಿಗಳ ಆತಂಕಕ್ಕೆ, ಕಳವಳಕ್ಕೆ ಕಾರಣ ಆಗ್ತಾ ಇದೆ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಒಂದ್ ಕಡೆ ಆಗಸ್ಟ್ನಲ್ಲಿ ಕಾಲೇಜುಗಳು ಆರಂಭ ಆಗುತ್ತೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ, ಆದರೆ ಲಸಿಕೆಯನ್ನ ಇನ್ನೂ ಕೂಡ ನೀಡಲಾಗ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ. ಕಾರಣ ಲಸಿಕೆಯ ಅಭಾವ ಇರುವಂಥದ್ದು. ಇನ್ನು 1 ಲಕ್ಷ ವಿದ್ಯಾರ್ಥಿಗಳಿಗೂ ಕೂಡ ವ್ಯಾಕ್ಸಿನೇಷನ್ ಆಗಿಲ್ಲ. ಅಂಥದ್ರಲ್ಲಿ 15 ಲಕ್ಷ ವಿದ್ಯಾರ್ಥಿಗಳಿದ್ದಾರೆ ಕಾಲೇಜ್ಗೆ ಹೋಗುವಂಥವ್ರು. ಲಸಿಕೆ ಅಭಾವ ಇದ್ದಂಥ ಸಂದರ್ಭದಲ್ಲಿ ಆಗಸ್ಟ್ನಲ್ಲಿ ಕಾಲೇಜ್ ಆರಂಭ ಆಗುತ್ತಾ? ಅಂತಹ ಸಾಧ್ಯತೆಗಳು ತೀರಾ ಕಡಿಮೆ ಅಲ್ವಾ? ವೀಣಾ, ಏನಂತಂದ್ರೆ ಈಗಾಗಲೇ 2021 ಮತ್ತೆ 22ನೇ ವರ್ಷದ ಶೈಕ್ಷಣಿಕ ವರ್ಷ ಪ್ರಾರಂಭಕ್ಕೆ ಈಗಾಗಲೇ ಆಗಸ್ಟ್ನಲ್ಲಿ ಎಲ್ಲಾ ವಿವಿಗಳಿಗೂ ಕೂಡ ಕಾಲೇಜುಗಳು ಮತ್ತೆ ಪರೀಕ್ಷೆಗಳನ್ನ ನಡೆಸುವಂತೆ ಈಗಾಗಲೇ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇದ್ರ ಮತ್ತೆ ಏನಂತಂದ್ರೆ ಕಾಲೇಜು ಪ್ರಾರಂಭಕ್ಕೂ ಮೊದಲೇ ಕಡ್ಡಾಯವಾಗಿ ಸಿಬ್ಬಂದಿಗಳಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಲಸಿಕೆಯನ್ನ ಹಾಕಿಸಿ ಕಾಲೇಜುಗಳನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಸೂಚನೆಯನ್ನು ಕೊಡಲಾಗಿದೆ. ಆದ್ರೆ ರಾಜ್ಯದಲ್ಲಿ ಉನ್ನತ ಶಿಕ್ಷಣ ಮತ್ತು ಪದವಿ ಓದುತ್ತಾ ಇರುವಂತಹ ವಿದ್ಯಾರ್ಥಿಗಳು ಸುಮಾರು 15 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಆದ್ರೆ ರಾಜ್ಯದಲ್ಲಿ ಈಗ ಲಸಿಕೆ ಕೊರತೆ ಅಭಾವ ಉಂಟಾಗಿರುವಂಥದ್ದು, ಬಹುತೇಕ ಜಿಲ್ಲೆಗಳಲ್ಲಿ ಈಗಾಗಲೇ ನೋ ಸ್ಟಾಕ್ ಅನ್ನುವಂತಹ ಬೋರ್ಡ್ಗಳನ್ನ ವ್ಯಾಕ್ಸಿನ್ ಕೇಂದ್ರಗಳ ಮುಂದೆ ಹಾಕಿರುವಂಥದ್ದು. ಆದ್ರೆ ಇದುವರೆಗೂ ಕೂಡ 95,000 ವಿದ್ಯಾರ್ಥಿಗಳಿಗೆ ಮಾತ್ರ ವ್ಯಾಕ್ಸಿನ್ ಅನ್ನ ಹಾಕಿಸಲಾಗಿದೆ. ಆದ್ರೆ ಈಗ ಜುಲೈ 15ರಿಂದಲೇ ಸುಮಾರು 4-5 ವಿವಿಗಳಲ್ಲಿ ಪರೀಕ್ಷೆಗಳು ಕೂಡ ಪ್ರಾರಂಭ ಆಗ್ತಾ ಇರುವಂತದ್ದು. ಆದ್ರೆ ಲಸಿಕೆನೆ ಹಾಕ್ಸದೆ ಈಗ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನ ನಡೆಸೋದಕ್ಕೆ ವಿವಿಗಳು ಕೂಡ ಮುಂದಾಗಿರುವಂತದ್ದು. ಆದ್ರೆ ವಿದ್ಯಾರ್ಥಿಗಳು ಲಸಿಕೆಯನ್ನ ಹಾಕ್ಸಿ ಪರೀಕ್ಷೆಗಳನ್ನ ಮಾಡಿ ಅನ್ನುವಂತ ಒಂದು ಬೇಡಿಕೆ ಕೂಡ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇದುವರೆಗೂ ಕೂಡ ಲಸಿಕೆಯನ್ನ ಹಾಕ್ಸಿಲ್ಲ. ಯಾಕೆಂತಂದ್ರೆ 1 ತಿಂಗಳು ಮಾತ್ರ ಬಾಕಿ ಉಳಿದಿದೆ. ಯಾಕೆಂದ್ರೆ ಜುಲೈ ಕೊನೆಯ ವಾರ, ಆಗಸ್ಟ್ ಮೊದಲ ವಾರದಲ್ಲಿ ವಿವಿಗಳು ಪದವಿ ಮತ್ತೆ ಸ್ನಾತಕೋತ್ತರ ತರಗತಿಗಳನ್ನ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನ ಜೊತೆಗೆ ವೇಳಾಪಟ್ಟಿ ಕೂಡ ಪ್ರಕಟ ಮಾಡಿರುವಂತದ್ದು. ಇದ್ರ ಮಧ್ಯೆ ಕೆಲವೊಂದು ವಿವಿಗಳಲ್ಲಿ ಸುಮಾರು 4-5 ವಿವಿಗಳಲ್ಲಿ ಪರೀಕ್ಷೆಗಳನ್ನ
ಪದವಿ ಮತ್ತೆ ಸ್ನಾತಕೋತ್ತರ ಪರೀಕ್ಷೆಗಳನ್ನ ಜುಲೈ 15ರಿಂದಲೇ ಪ್ರಾರಂಭ ಮಾಡ್ತಾ ಇರುವಂತದ್ದು. ಆದ್ರೆ ಈಗಾಗಲೇ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಕೂಡ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಅವರಿಗೆ ಒಂದು ಮನವಿಯನ್ನ ಮಾಡಿರುವಂತದ್ದು. ಯಾಕೆಂದ್ರೆ ಲಸಿಕೆಯನ್ನ ಹಾಕ್ಸ್ತಾ ಇದ್ದಾರೆ ರಾಜ್ಯದಲ್ಲಿ, ಅದು ಮೊದಲ ಆದ್ಯತೆಯಾಗಿ ಪದವಿ ಮತ್ತೆ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಏನಿದ್ದಾರೆ ಅವರಿಗೆ ಮೊದಲ ಆದ್ಯತೆಯನ್ನ ಕೊಡಿ ಅನ್ನುವಂತ ಒಂದು ಮನವಿ ಕೂಡ ಮಾಡಲಾಗಿದೆ. ಹೀಗಾಗಿ ಆರೋಗ್ಯ ಸಚಿವ ಸುಧಾಕರ್ ಅವರು ಕೂಡ ಈ ಒಂದು ಮನವಿಗೆ ಸ್ಪಂದಿಸಿದ್ದಾರೆ. ಅಂದ್ರೆ ಇನ್ನೊಂದು ವಾರದಲ್ಲಿ ಸಾಕಷ್ಟು ಲಸಿಕೆಯನ್ನ ಬಂದ ತಕ್ಷಣ ಹೆಚ್ಚೆಚ್ಚು ವಿದ್ಯಾರ್ಥಿಗಳಿಗೆ ನಾವು ಹಾಕ್ಸುವಂತ ಒಂದು ಕೆಲಸವನ್ನ ಮಾಡ್ತೀವಿ, ಯಾವುದೇ ತರ ತೊಂದರೆ ಆಗದಂತೆ ನೋಡ್ಕೊಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ಕೂಡ ಕೊಟ್ಟಿರುವಂತದ್ದು ವೀಣಾ. ಥ್ಯಾಂಕ್ ಯು ನಂದೀಶ್ ತಮ್ಮ ಮಾಹಿತಿಗಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.